ಸಿನಿಮಾ ಜರ್ನಿ ಬಗ್ಗೆ ಅಂದ್ರೆ ಎಸ್ ಆಫ್ ಕೋರ್ಸ್ ಈಗ ನಮ್ಮ ಬ್ಯಾಡ್ ಮ್ಯಾನಸ್ ಮುಗಿದಿದೆ, ಎಲ್ಲ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಆ್ಯಕ್ಚುಲಿ ನಾವು ಈ ಮಂತ್ ಹತ್ರ ಹತ್ರ ಒಂದು ಅನೌನ್ಸ್ಮೆಂಟ್ ಮಾಡೋಣ ಅಂತಿದ್ವಿ, ಬಟ್ ಕೆಲವು ಈ ಸಿ ಜಿ ಮತ್ತು ಈ ಒಂದು ಡಿಲೇಸಿಂದ ಅದನ್ನು ಅನೌನ್ಸ್ ಮಾಡೋಕೆ ಆಗ್ತಿಲ್ಲ. ಬಟ್ ವೆರಿ ವೆರಿ ಸೂನ್, ಅತಿ ಶೀಘ್ರದಲ್ಲಿ ಒಂದು ಒಳ್ಳೆ ಡೇಟ್ ಇಡ್ತೀವಿ. ಥ್ಯಾಂಕ್ ಯು. ದೇವ್ರ ಶಕ್ತಿ ಕೊಟ್ಟರೆ ದಿನ ಒಂದು ಮಾಡ್ತೀನಮ್ಮ, ಬಟ್ ಅಷ್ಟು ಶಕ್ತಿ ಕೊಟ್ಟಿಲ್ವಲ್ಲ. ಅಭಿಮಾನಿಗಳು ಎಷ್ಟೇ ಬೇಜಾರು ಮಾಡ್ಕೊಂಡ್ರು ಅವ್ರ ಪ್ರೀತಿ ಯಾವತ್ತು ಕಡಿಮೆ ಆಗಲ್ಲಮ್ಮ. ಬದ್ಕೊಳ್ಳಿ, ನಾಮಕರಣಕ್ಕೆ ತಿರ್ಗಾ ಅಲ್ಲೇ ನೋಡ್ತಾಯಿರಿ ನೋಡ್ತಾಯಿರಿ. ಇಲ್ಲ ಅಂದ್ರೆ ಇರೋ ಪ್ರಾಜೆಕ್ಟ್ಸ್ನ ಡಿಸ್ಕಸ್ ಮಾಡಿದೀವಿ, ಇಲ್ಲ ಅಂತಿಲ್ಲ. ಬಟ್ ಒಂದು ನ್ಯೂ ಸ್ಟೋರಿ ಕೇಳಿದೆ. ಆ್ಯಂಡ್ ಪಾಪ ಅವ್ರು ಬಂದು ಕತೆ ಹೇಳೋವಾಗಲೇ ಸುಮ್ಮನೆ ಈ ಮದುವೆ ಬೀಸಿಲ್ಲ, ಅವರೇ ಪಾಪ ಇಲ್ಲ ಸರ್ ನಮ್ಮ ಮದುವೆ ಅದೇ ಸಿಗ್ತೀವಿ ಅಂದರು. ಥ್ಯಾಂಕ್ ಯು ಅಂತ ಹೇಳಿ ಕಳಿಸ್ತೀವಿ. ಈಗ ಯಾರು ಅಮ್ಮ ನಿಮ್ಮ ಮದುವೆ ಆಗಿದೆಯಾ? ಬಾಯ್ ಫ್ರೆಂಡೇ ಮದುವೆ ಆದ್ರೆ ಮತ್ತೆ ಅಂದರೆ ಓಕೆ, ನಿಮ್ಮ ಯಜಮಾನ್ರಿಗೆ ಬಾಯ್ ಗರ್ಲ್ ಫ್ರೆಂಡ್ ಇದ್ರಾ ಅಂತ ನಿಮಗೆ ಹೇಳಿರ್ತಾರೆ. ಅಮ್ಮ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಕೇಳೋ ಕ್ವೆಶನ್ ನನ್ನ ಲೈಫಲ್ಲಿ ಬಂದು ಕೇಳ್ತಿರಲ್ಲ. ನಾನು ಒಂದು ಹೇಳ್ತೀನಿ ಕೇಳಿ, ಒಂದು ಲವ್ ಮಾಡುವಾಗ ಎಷ್ಟು ಈಸಿಯಾಗಿ ನಿಭಾಯಿಸ್ಬೋದಾಗಿತ್ತು, ಮದುವೆ ಆದಮೇಲೆ ಇನ್ನೂ ಈಸಿಯಾಗಿ ನಿಭಾಯಿಸೋಕ್ಕಾಗತ್ತೆ ಅನ್ನೋ ಒಂದು ನಂಬಿಕೆಯಲ್ಲೇ ಅಂತ ಹುಡುಗಿನ ಕಟ್ಕೊಂಡಿದ್ದೀನಿ ನಾನು. ಓಕೆನಾ? ಥ್ಯಾಂಕ್ ಯು.